4. LY ಎಂಬ ಒಟ್ಟನ್ನು ಮಂದಿಯನ್ನು ಗುರುತಿಸುವ ಹೆಸರು ಪದಗಳಿಗೆ ಸೇರಿಸಿ ಪಡೆದ ಪರಿಚಯ ಪದಕ್ಕೆ ಮಂದಿಯ ಪರಿಚಯನ್ನು ತಿಳಿಸುವ ಹುರುಳು ಸಿಗುತ್ತದೆ. ಆದರೆ ಕನ್ನಡದಲ್ಲಿ ಇಂತಹ ಹೆಸರು ಪದಗಳ ಪತ್ತುಗೆ ರೂಪಕ್ಕೆ ಪರಿಚಯನ್ನು ತಿಳಿಸುವ ಹುರುಳಿಲ್ಲ. ಹಾಗಾಗಿ ಮೊದಲಿಗೆ ಇವಕ್ಕೆ ತನ ಒಟ್ಟನ್ನು ಸೇರಿಸಿ ಅವು ಪರಿಚಯನ್ನು ಗುರುತಿಸುವ ಹಾಗೆ ಮಾಡಿ ಆಮೇಲೆ ಅವುಗಳ ಪತ್ತುಗೆ ರೂಪವನ್ನು ಪಡೆಯಬೇಕಾಗುತ್ತದೆ. ಕವರ್ಡ್ ಹೇಡಿ, ಕವರ್ಡ್ಲಿ ಹೇಡಿತನದ. ಮೈಸರ್ ಪಂಜೆ, ಮೈಸರ್ಲಿ ಪಂಜೆತನದ. ಫ್ರೆಂಡ್ ಗೆಳೆಯ, ಫ್ರೆಂಡ್ಲಿ ಗೆಳೆತನದ. ಮ್ಯಾನ್ ಗಂಡಸು, ಮ್ಯಾನ್ಲಿ ಗಂಡಸುತನದ. ಮಂದಿಯನ್ನು ಹೊರತುಪಡಿಸಿ ಬೇರೆ ಬಗೆಯ ಪಾಂಗುಗಳನ್ನು ಗುರುತಿಸುವ ಹೆಸರು ಪದಗಳಿಗೆ ಪತ್ತುಗೆ ಒಟ್ಟನ್ನು ನೇರವಾಗಿ ಸೇರಿಸಿ ಅವುಗಳ ಪರಿಚಯನ್ನು ತಿಳಿಸಲು ಬರುತ್ತದೆ. ಲವ್ ಒಲುಮೆ, ಲವ್ಲಿ ಒಲುಮೆಯ. ಕೈಂಡ್ ಮರುಕ, ಕೈಂಡ್ಲಿ ಮರುಕದ. ಕಾಸ್ಟ್ ಬೆಲೆ, ಕಾಸ್ಟ್ಲಿ ಬೆಲೆಯ. ಬಾಡಿ ಮೈ, ಬಾಡಿಲಿ ಮೈಯ. ಈ ಒಟ್ಟಿಗೆ ಬೇರೆಯೂ 2 ಹುರುಳುಗಳು ಸಿಗಬಲ್ಲುವು. ಹೆಸರು ಪದ ಗುರುತಿಸುವ ಪಾಂಗಿನಂತಹದು ಎಂಬುದು ಒಂದು ಹುರುಳು ಮತ್ತು ಹೆಸರು ಪದ ಹೊತ್ತನ್ನು ಗುರುತಿಸುತ್ತಿದೆಯಾದರೆ ಓಜೆಗೊಂಡು ಆ ಹೊತ್ತಿನಲ್ಲಿ ನಡೆಯುವಂತಹದು ಎಂಬ ಹುರುಳು ಇನ್ನೊಂದು. ಇವುಗಳಲ್ಲಿ ಮೊದಲನೆಯ ಹುರುಳನ್ನು ಅಂತಹ ಎಂಬ ಪದವನ್ನು ಬಳಸಿ ತಿಳಿಸಬಹುದು ಮತ್ತು ಎರಡನೆಯ ಹುರುಳನ್ನು ಹೊತ್ತನ್ನು ತಿಳಿಸುವ ಹೆಸರು ಪದದ ಇಮ್ಮಡಿ ರೂಪವನ್ನು ಬಳಸುವ ಮೂಲಕ ತಿಳಿಸಬಹುದು. ವೂಲ್ ಉಣ್ಣೆ, ಊಲಿ ಉಣ್ಣೆಯಂತಹ. ಹೋಮ್ ಮನೆ, ಹೋಮ್ಲಿ ಮನೆಯಂತಹ. ಗೋಸ್ಟ್ ಹೇದೆ, ಗೋಸ್ಟ್ಲಿ ಹೇದೆಯಂತಹ. ಡೇ ನಾಳು, ಡೇಲಿ ನಾಳ್ನಾಳಿನ. ಇಯರ್ ಏಡು, ಇಯರ್ಲಿ ಏಡೇಡಿನ. ಮಂತ್ ತಿಂಗಳು, ಮಂತ್ಲಿ ತಿಂಗಳ. 5. ವೈ ಒಟ್ಟನ್ನು ಬಳಸಿರುವ ಹೆಸರು ಪರಿಚಯಗಳಿಗೂ ಮೇಲಿನ ಒಟ್ಟಿನ ಹಾಗೆ ಪರಿಚಯನ್ನು ತಿಳಿಸುವ ಹುರುಳು ಸಿಗಬಲ್ಲುದು ಮತ್ತು ಇಂತಹ ಹುರುಳು ಸಿಗುವಲ್ಲಿ ಹೆಸರು ಪದಕ್ಕೆ ನೇರವಾಗಿ ಪತ್ತುಗೆ ಒಟ್ಟನ್ನು ಸೇರಿಸಬಹುದು, ಇಲ್ಲವೇ ತನ ಒಟ್ಟಿನ ಬಳಿಕ ಪತ್ತುಗೆ ಒಟ್ಟನ್ನು ಸೇರಿಸಬಹುದು. ಥರ್ಸ್ಟ್ ಅರಕೆ, ಥರ್ಸ್ಟಿ ಅರಕೆಯ. ಟೇಸ್ಟ್ ಸವಿ, ಟೇಸ್ಟಿ ಸವಿಯ. ಚೀಕ್ ಒರಟ, ಚೀಕಿ ಒರಟತನದ. ಆದರೆ ಹಲವೆಡೆಗಳಲ್ಲಿ ಹೆಸರು ಪರಿಚಯ ಎಂತಹ ಪತ್ತುಗೆಯನ್ನು ತಿಳಿಸುತ್ತದೆ ಎಂಬುದನ್ನು ವಿವರಿಸಬಲ್ಲ ಎಸಕ ಪದದ ಪರಿಚಯ ರೂಪವನ್ನು ಹೆಸರು ಪದದೊಂದಿಗೆ ಬಳಸಿರುವ ಕೂಡು ಪದದ ಬಳಕೆಯೇ ಸರಿ ಎಂದು ತೋರುತ್ತದೆ. ಆಯಿಲ್ ಎಣ್ಣೆ, ಆಯಿಲಿ ಎಣ್ಣೆ ಹಿಡಿದ. ಗ್ರೀಸ್ ಜಿಡ್ಡು, ಗ್ರೀಸಿ ಜಿಡ್ಡು ಹಿಡಿದ. ಗಮ್ ಅಂಟು, ಗಮ್ಮಿ ಅಂಟು ಹಿಡಿದ. ಕ್ಲೌಡ್ ಮೋಡ, ಕ್ಲೌಡಿ ಮೋಡ ಕವಿದ. ಫ್ಲೇಕ್ ಹಲ್ಲೆ, ಫ್ಲೇಕಿ ಹಲ್ಲೆ ಏಳುವ. ಸ್ಮೋಕ್ ಹೊಗೆ, ಸ್ಮೋಕಿ ಹೊಗೆ ತುಂಬಿದ. ಬ್ರೀಸ್ ಗಾಳಿ, ಬ್ರೀಸಿ ಗಾಳಿ ಬೀಸುವ. 6. ISH ಎಂಬ ಒಟ್ಟನ್ನು ಹೆಸರು ಪದಗಳಿಗೆ ಸೇರಿಸಿ ಪಡೆದ ಹೆಸರು ಪರಿಚಯಗಳಿಗೆ ಹೆಚ್ಚು ಕಡಿಮೆ ಆ ಹೆಸರು ಪದ ತಿಳಿಸುವಂತಹದೇ ಪರಿಚಯ ಇನ್ನೊಂದು ಪಾಂಗಿನಲ್ಲೂ ಇದೆ ಎಂದು ತಿಳಿಸುವ ಹುರುಳಿದೆ. ಈ ಹುರುಳನ್ನು ತಿಳಿಸಲು ಕನ್ನಡದಲ್ಲಿ ಹೆಸರು ಪದಗಳಿಗೆ ಅಂತಹ ಎಂಬುದನ್ನು ಸೇರಿಸಿ ಬಳಸಬಹುದು. ಚೈಲ್ಡ್ ಮಗು, ಚೈಲ್ಡಿಶ್ ಮಗುವಿನಂತಹ. ಬಾಯ್ ಹುಡುಗ, ಬಾಯಿಶ್ ಹುಡುಗನಂತಹ. ಬೇರ್ ಕರಡಿ, ಬೇರಿಶ್ ಕರಡಿಯಂತಹ. ಕ್ಲೌನ್ ಕೋಡಂಗಿ, ಕ್ಲೌನಿಶ್ ಕೋಡಂಗಿಯಂತಹ. 7. ಇಡಿ ಎಂಬ ಒಟ್ಟನ್ನು ಹೆಸರು ಪದಗಳಿಗೆ ಸೇರಿಸಿ ಪಡೆದ ಹೆಸರು ಪರಿಚಯಗಳಿಗೆ ಉಳ್ಳ ಎಂಬ ಹುರುಳಿದ್ದು ಕನ್ನಡದಲ್ಲಿ ಈ ಪದವನ್ನು ಬಳಸಿ ಅವಕ್ಕೆ ಸಾಟಿಯಾಗಬಲ್ಲ ಹೆಸರು ಪರಿಚಯಗಳನ್ನು ಪಡೆಯಲು ಬರುತ್ತದೆ. ಟ್ಯಾಲೆಂಟ್ ಹುಟ್ಟಳವು, ಟ್ಯಾಲೆಂಟೆಡ್ ಹುಟ್ಟಳವುಳ್ಳ. ಫೆದರ್ ಗರಿ, ಫೆದರ್ಡ್ ಗರಿಯುಳ್ಳ. ವಿಂಗ್ ರೆಕ್ಕೆ, ವಿಂಗ್ಡ್ ರೆಕ್ಕೆಯುಳ್ಳ. ಗಿಫ್ಟ್ ಜಾಣ್ಮೆ, ಗಿಫ್ಟೆಡ್ ಜಾಣ್ಮೆ ಉಳ್ಳ. ಹಲವೆಡೆಗಳಲ್ಲಿ ಈ ಒಟ್ಟನ್ನು ಸೇರಿಸಿರುವ ಹೆಸರು ಪದಗಳು ಬೇರೊಂದು ಹೆಸರು ಪರಿಚಯದೊಂದಿಗೆ ಬಳಕೆಯಾಗುತ್ತವೆ. ಲಾಂಗ್ ನೆಕ್ಡ್. ಕನ್ನಡದಲ್ಲಿ ಇಂತಹ ಹೆಸರು ಪರಿಚಯಗಳಿಗೆ ಸಾಟಿಯಾಗುವಂತೆ ಅಂತಹವೇ ಹೆಸರು ಪದಗಳ ಪತ್ತುಗೆ ರೂಪವನ್ನು ಬಳಸಲು ಬರುತ್ತದೆ. ಕೆಲವೆಡೆಗಳಲ್ಲಿ ಉಳ್ಳ ಪದವನ್ನು ಬಳಸಬೇಕಾಗಬಹುದು. ಲಾಂಗ್ ನೆಕ್ಡ್, ಉದ್ದ ಕೊರಳಿನ. ಈವಿಲ್ ಐಡ್,
ಕೆಟ್ಟ ಕಣ್ಣಿನ, ಲಾಂಗ್ ಲೆಗ್ಡ್, ಉದ್ದ ಕಾಲಿನ, ಲೆಫ್ಟ್ ಹ್ಯಾಂಡೆಡ್, ಎಡಗೈಯ, ರೆಡ್ ಹೇರ್ಡ್, ಕೆಂಪು ಕೂದಲಿನ, 5 ಫಿಂಗರ್ಡ್, 5 ಬೆರಳುಳ್ಳ. ಇಂಗ್ಲಿಷ್ನಲ್ಲಿ ಮೇಲೆ ವಿವರಿಸಿದ ಒಟ್ಟುಗಳನ್ನು ಮಾತ್ರವಲ್ಲದೆ ESE, AN ಮತ್ತು IST ಎಂಬ ಬೇರೆಯೂ 3 ಒಟ್ಟುಗಳನ್ನು ಹೆಸರು ಪದಗಳಿಗೆ ಸೇರಿಸಿ ಹೆಸರು ಪರಿಚಯಗಳನ್ನು ಪಡೆಯಲಾಗಿದೆ. ಆದರೆ ಈ ಒಟ್ಟುಗಳಿಂದ ಪಡೆದ ಹೆಸರು ಪರಿಚಯಗಳು ಮೇಲೆ ವಿವರಿಸಿದ ಹೆಸರು ಪರಿಚಯಗಳಿಂದ ಒಂದು ಮುಖ್ಯವಾದ ವಿಷಯದಲ್ಲಿ ಬೇರಾಗಿವೆ. ಅವನ್ನು ಹೆಸರು ಪರಿಚಯಗಳಾಗಿಯೂ ಬಳಸಲು ಬರುತ್ತದೆ ಮತ್ತು ಹೆಸರು ಪದಗಳಾಗಿಯೂ ಬಳಸಲು ಬರುತ್ತದೆ. ಎತ್ತುಗೆಗಾಗಿ ಜಾಪಾನ್ ಎಂಬ ಹೆಸರು ಪದಕ್ಕೆ ESE ಎಂಬ ಒಟ್ಟನ್ನು ಸೇರಿಸಿ ಜಾಪನೀಸ್ ಎಂಬ ಪದವನ್ನು ಪಡೆಯಲಾಗಿದ್ದು, ಇದಕ್ಕೆ ಹೆಸರು ಪರಿಚಯಾಗಿ ಮಾತ್ರವಲ್ಲದೆ ಹೆಸರು ಪದವಾಗಿಯೂ ಬಳಕೆಯಿದೆ. ಆದರೆ ಕನ್ನಡದಲ್ಲಿ ಇಂತಹ ಪದಗಳಿಗೆ ಸಾಟಿಯಾಗುವಂತೆ 2 ಬೇರೆ ಬೇರೆ ಪದಗಳನ್ನು ಇಲ್ಲವೇ ಪದರೂಪಗಳನ್ನು ಉಂಟು ಮಾಡಬೇಕಾಗುತ್ತದೆ. ಈ ಒಟ್ಟುಗಳನ್ನು ಬಳಸಿರುವ ಹೆಸರು ಪದಗಳಿಗೆ ಸಾಟಿಯಾಗಿ ಕನ್ನಡದಲ್ಲಿ ಹೆಸರು ಪದಗಳನ್ನು ಹೊಸದಾಗಿ ಉಂಟು ಮಾಡುವುದು ಹೇಗೆ ಎಂಬುದನ್ನು ಮೇಲೆ 6.1.3, 13-15 ರಲ್ಲಿ ವಿವರಿಸಲಾಗಿದೆ. ಇಂಗ್ಲಿಷ್ನಲ್ಲಿ ಅವನ್ನು ಹೆಸರು ಪರಿಚಯಗಳಾಗಿ ಬಳಸಲಾಗಿದೆಯಾದಲ್ಲಿ ಅವಕ್ಕೆ ಸಾಟಿಯಾಗುವಂತೆ ಕನ್ನಡದಲ್ಲಿ ಹೆಸರು ಪದಗಳಿಗೆ ಪತ್ತುಗೆಯ ಅ ಒಟ್ಟನ್ನು ಸೇರಿಸಬಹುದು. ನೂಡಿಸ್ಟ್, ಬತ್ತಲೆಯೊಲವಿಗ, ನೂಡಿಸ್ಟ್ ಕಾಲನಿ, ಬತ್ತಲೆಯೊಲವಿಗರ ಊರು. ಸುಡನೀಸ್, ಸುಡಾನಿಗ, ಸುಡನೀಸ್ ಹೌಸೆಸ್, ಸುಡಾನಿಗರ ಮನೆಗಳು. ಕನ್ನಡದಲ್ಲಿ ಹೆಸರು ಪರಿಚಯಗಳನ್ನು ಹೆಸರು ಪದ ಮತ್ತು ಎಸಗ ಪದಗಳಿಂದ ಮಾತ್ರವಲ್ಲದೆ ಎಸಗ ಪರಿಚಯಗಳಿಂದಲೂ ಪಡೆಯಲು ಬರುತ್ತದೆ. 4.1 ನೋಡಿ. ಹಾಗಾಗಿ ಕೆಲವೆಡೆಗಳಲ್ಲಿ ಹೆಸರು ಪರಿಚಯಗಳಿಗೆ ly ಒಟ್ಟನ್ನು ಬಳಸಿ ಪಡೆದಿರುವ ಇಂಗ್ಲಿಷ್ನ ಎಸಗ ಪರಿಚಯಗಳಿಗೆ ಸಾಟಿಯಾಗಿ ಕನ್ನಡದಲ್ಲಿ ಒಟ್ಟನ್ನು ಬಳಸದಿರುವ ಇಲ್ಲವೇ ಅಗೆ ಒಟ್ಟನ್ನು ಬಳಸಿರುವ ಪದಗಳಿದ್ದು ಅವನ್ನು ಪಡೆದಿರುವ ಹೆಸರು ಪರಿಚಯಗಳಿಗೆ ಸಾಟಿಯಾಗಿ ಅವಕ್ಕೆ ಪತ್ತುಗೆಯ ಅ ಒಟ್ಟನ್ನು ಸೇರಿಸಿರುವ ಪದಗಳು ದೊರೆಯುತ್ತವೆ. ಕ ಒಟ್ಟನ್ನು ಬಳಸದಿರುವ ಎಸಗ ಪರಿಚಯಗಳು ಕ್ವಿಕ್ಲಿ, ಜಾಗ, ಕ್ವಿಕ್, ಜಾಗದ. ಸಡನ್ಲಿ, ಚೆಚ್ಚರ, ಸಡನ್, ಚೆಚ್ಚರದ. ಸರ್ಟೆನ್ಲಿ, ಖಂಡಿತ, ಸರ್ಟನ್, ಖಂಡಿತದ. ಈಸಿಲಿ, ಅಕ್ಕಟೆ, ಈಸಿ, ಅಕ್ಕಟೆಯ. ಫಾರ್ಮರ್ಲಿ, ಮುಂಚೆ, ಫಾರ್ಮರ್, ಮುಂಚಿನ. ಚ ಅಗೆ ಒಟ್ಟನ್ನು ಬಳಸಿರುವ ಎಸಗ ಪರಿಚಯಗಳು ವಾರ್ಮ್ಲಿ, ಬೆಚ್ಚಗೆ, ವಾರ್ಮ್, ಬೆಚ್ಚಗಿನ. ಸಾಫ್ಟ್ಲಿ, ಮೆತ್ತಗೆ, ಸಾಫ್ಟ್, ಮೆತ್ತಗಿನ. ಜಂಟ್ಲಿ, ಮೆಲ್ಲಗೆ, ಜಂಟಲ್, ಮೆಲ್ಲಗಿನ. ವೈಟ್ಲಿ, ಬೆಳ್ಳಗೆ, ವೈಟ್, ಬೆಳ್ಳಗಿನ.